ಸಾಧಾರಣ ಕಾಲದ 8ನೇ ಶುಕ್ರವಾರ. ಸಂತ ಪೇತ್ರರು ಬರೆದ ಮೊದಲನೇ ಪತ್ರದಿಂದ ವಾಚನ. ಈ ಕಾರಣ ಸಹೋದರರೇ, ಎಲ್ಲದರ ಅಂತ್ಯಕಾಲವೂ ಹತ್ತಿರವಾಯಿತು. ನೀವು ಜಿತೇಂದ್ರಿಯರಾಗಿಯೂ ಜಾಗೃತರಾಗಿಯೂ ಪ್ರಾರ್ಥನೆ ಮಾಡುತ್ತೀರಿ. ಎಲ್ಲಕ್ಕೂ ಮಿಗಿಲಾಗಿ ಒಬ್ಬರನ್ನೊಬ್ಬರು ಯಥಾರ್ಥವಾಗಿ ಪ್ರೀತಿಸಿರಿ, ಏಕೆಂದರೆ ಪ್ರೀತಿ ಅಸಂಖ್ಯಾತ ಪಾಪಗಳನ್ನು ಅಳಿಸಿ ಹಾಕುತ್ತದೆ. ಗೊಣಗುಟ್ಟದೆ ಒಬ್ಬರಿಗೊಬ್ಬರು ಅತಿಥಿ ಸತ್ಕಾರ ಮಾಡಿ, ದೇವರ ವಿವಿಧ ವರಗಳ ವಿಷಯದಲ್ಲಿ ಉತ್ತಮ ನಿರ್ವಾಹಕನಂತೆ ಪ್ರತಿಯೊಬ್ಬನೂ ದೇವರು ತನಗೆ ಕೊಟ್ಟಿರುವ ವಿಶೇಷ ವರದಾನಗಳನ್ನು ಇತರರ ಒಳಿತಿಗಾಗಿ ಬಳಸಲಿ. ಬೋಧಿಸುವ ವರವನ್ನು ಪಡೆದವನು ದೇವರ ವಾಕ್ಯವನ್ನು ಬೋಧಿಸುವನಂತೆ ಬೋಧನೆ ಮಾಡಲಿ. ಸೇವೆ ಮಾಡುವ ವರವನ್ನು ಪಡೆದವನು ದೇವರಿಂದ ಶಕ್ತಿಯನ್ನು ಪಡೆದವನಂತೆ ಸೇವೆ ಮಾಡಲಿ. ಇದರಿಂದ ಯೇಸು ಕ್ರಿಸ್ತರ ಮುಖಾಂತರ ಎಲ್ಲದರಲ್ಲಿಯೂ ದೇವರಿಗೆ ಸ್ತುತಿಯುಂಟಾಗುವುದು. ಅವರಿಗೆ ಸದಾಕಾಲ ಮಹಿಮೆಯು ಸರ್ವಾಧಿಕಾರವೂ ಸಲ್ಲಲಿ. ಆಮೀನ್. ಪ್ರಿಯರೇ, ಪರಿಶೋಧನೆಗೆಂದು ನಿಮಗೆ ಬಂದೊದಗಿರುವ ಅಗ್ನಿ ಪರೀಕ್ಷೆಗಾಗಿ ಆಶ್ಚರ್ಯ ಪಡಬೇಡಿ. ಅನಿರೀಕ್ಷಿತವಾಗಿ ಏನೋ ಸಂಭವಿಸಿತೆಂದು ವಿಸ್ಮಯ ಪಡಬೇಡಿ. ಬದಲಿಗೆ ಯೇಸು ಕ್ರಿಸ್ತರ ಬಾಧೆಗಳಲ್ಲಿ ಪಾಲು ಹೊಂದಿರುತ್ತೇವೆಂದು ಸಂತೋಷಪಡಿ. ಅವರ ಮಹಿಮೆಯು ಪ್ರತ್ಯಕ್ಷವಾಗುವ ಪೂರ್ಣ ಹರ್ಷಾನಂದವನ್ನು ಪಡೆಯುವಿರಿ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಶ್ಲೋಕ. ಪ್ರಭು ಧರೆಗೆ ನ್ಯಾಯ ತೀರಿಸಲು ಬಂದೇ ಬರುವನು ಖರೆಯಾಗಿ. ಪ್ರಭು ಧರೆಗೆ ನ್ಯಾಯ ತೀರಿಸಲು ಬಂದೇ ಬರುವನು ಖರೆಯಾಗಿ. ಪ್ರಭು ರಾಜನೆಂದು ಸಾರಿರಿ ರಾಷ್ಟ್ರಗಳಿಗೆ, ಕದಲದ ಸ್ಥಿರತೆಯನ್ನು ಇತ್ತಿಹನು ಧರೆಗೆ. ನ್ಯಾಯವಾದ ತೀರ್ಪು ಕೊಡುವನು ಜನಾಂಗಕ್ಕೆ. ಶ್ಲೋಕ. ಪ್ರಭು ಧರೆಗೆ ನ್ಯಾಯ ತೀರಿಸಲು ಬಂದೇ ಬರುವನು ಖರೆಯಾಗಿ. ಹರ್ಷಿಸಲಿ ಆಕಾಶವು, ಸಂತೋಷಿಸಲಿ ಭುವಿಯು, ಗರ್ಜಿಸಲಿ ಸಮುದ್ರವು, ಮತ್ತು ಅದರೊಳಗಿರುವುದೆಲ್ಲವೂ ಉಲ್ಲಾಸಿಸಲಿ. ಹೊಲಗದ್ದೆಗಳು, ಪೈರು ಪಚ್ಚಗಳು ಹರ್ಷಧ್ವನಿಗೈಯಲಿ, ಕಾಡಿನ ಫಲವೃಕ್ಷಗಳು. ಶ್ಲೋಕ. ಪ್ರಭು ಧರೆಗೆ ನ್ಯಾಯ ತೀರಿಸಲು ಬಂದೇ ಬರುವನು ಖರೆಯಾಗಿ. ಪ್ರಭು ಧರೆಗೆ ನ್ಯಾಯ ತೀರಿಸಲು ಬಂದೇ ಬರುವನು ಖರೆಯಾಗಿ. ಜಗಕ್ಕೂ ಜನತೆಗೂ ತೀರ್ಪಿಡುವನು ನೀತಿ ನಿಯಮಾನುಸಾರವಾಗಿ. ಶ್ಲೋಕ. ಪ್ರಭು ಧರೆಗೆ ನ್ಯಾಯ ತೀರಿಸಲು ಬಂದೇ ಬರುವನು ಖರೆಯಾಗಿ. ಘೋಷಣೆ. ಅಲ್ಲೇಲುಯ್ಯ, ಅಲ್ಲೇಲುಯ್ಯ. ನಿನ್ನ ಶಾಸ್ತ್ರದ ಮಹಿಮೆಯನ್ನು ಅರಿಯುವಂತೆ ನನ್ನ ಕಣ್ಣುಗಳಿಂದ ನೀ ತೆಗೆದು ಬಿಡು ಅಂಧತೆ. ಅಲ್ಲೇಲುಯ್ಯ. ಸಂತ ಮಾರ್ಕರು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜೆರುಸಲೇಮನ್ನು ಸೇರಿ ಮಹಾ ದೇವಾಲಯವನ್ನು ಪ್ರವೇಶಿಸಿದರು. ಅಲ್ಲಿ ನಡೆಯುತ್ತಿದ್ದ ಎಲ್ಲವನ್ನು ನೋಡುವಷ್ಟರಲ್ಲಿ ಕತ್ತಲಾಗುತ್ತಾ ಬಂದಿತು. ಆದುದರಿಂದ 12 ಮಂದಿ ಶಿಷ್ಯರನ್ನು ಕರೆದುಕೊಂಡು ಅವರು ಬೆಥಾನಿಯಕ್ಕೆ ಹೊರಟು ಹೋದರು. ಮರುದಿನ ಅವರೆಲ್ಲರೂ ಬೆಥಾನಿಯದಿಂದ ಜೆರುಸಲೇಮಿಗೆ ಬರುತ್ತಿದ್ದಾಗ ಯೇಸುವಿಗೆ ಹಸಿವಾಯಿತು. ದೂರದಲ್ಲಿ ಎಲೆ ತುಂಬಿದ ಅಂಜೂರದ ಮರವೊಂದು ಕಣ್ಣಿಗೆ ಬಿದ್ದಿತು. ಅದರಲ್ಲಿ ಹಣ್ಣೇನಾದರೂ ಸಿಕ್ಕಿತೆಂದು ಅಲ್ಲಿಗೆ ಹೋದರು. ಹತ್ತಿರಕ್ಕೆ ಬಂದಾಗ ಅದರಲ್ಲಿ ಬರೀ ಎಲೆಗಳೇ ಹೊರತು ಇನ್ನೇನು ಕಾಣಲಿಲ್ಲ. ಅದು ಅಂಜೂರದ ಹಣ್ಣಿನ ಕಾಲವಾಗಿರಲಿಲ್ಲ. ಯೇಸು ಆ ಮರಕ್ಕೆ, ಇನ್ನು ಮುಂದೆ ನಿನ್ನ ಹಣ್ಣನ್ನು ಯಾರೂ ಎಂದಿಗೂ ತಿನ್ನದಂತಾಗಲಿ ಎಂದರು. ಶಿಷ್ಯರು ಈ ಮಾತುಗಳನ್ನು ಕೇಳಿಸಿಕೊಂಡರು. ತರುವಾಯ ಅವರು ಜೆರುಸಲೇಮಿಗೆ ಬಂದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಮನಸ್ಸಿನಾಳದ ಹೊರೆಯ ನಾ ಯಾರ ಬಳಿ ಹೇಳಲಿ ಗೆಳೆಯ. ಛಿದ್ರವಾಗಿದೆ ನನ್ನೀ ಹೃದಯ, ಬಂದು ಗಾಯವ ಕಟ್ಟಬಾರದೆ ಪ್ರಿಯ ಯೇಸಯ್ಯ.
ಉಳಿಸಿಕೊಳ್ಳಲೆ ಜೊತೆಗಿದ್ದೆಯಲ್ಲ ನನಗೆ ಅರುಹಬಾರದೆ ಎಂದು ನಿನ್ನ ದೂರಲೆ ಅಂತೂ ಹೊರಲಾರದೆ ಹೊತ್ತಿರುವೆ ಈ ಭಾರವ ಇಳಿಸಲು ನೀನೇ ಕರುಣಿಸು ಆತ್ಮನ ವರವ ಮನಸ್ಸಿನಾಳದ ಹೊರೆಯ ನಾ ಯಾರ ಬಳಿ ಹೇಳಲಿ ಗೆಳೆಯ ಛಿದ್ರವಾಗಿದೆ ನನ್ನೀ ಹೃದಯ ಬಂದು ಗಾಯವ ಕಟ್ಟಬಾರದೆ ಪ್ರಿಯ యేసయ్య ಕಲ್ಪನಾದ ನನ್ನ ಗೆಳೆಯನೆಂದು ಕರೆದೆ ಮನುಜ ದೇವ ಸಂಬಂಧಕ್ಕೆ ಹೊಸ ಮುನ್ನುಡಿಯ ಬರೆದೆ ನಾನಾದರೂ ನಿನ್ನ ತೊರೆದೆ ನೀ ಹೇಳಿದರೂ ಕೇಳದೆ ನಿನ್ನನ್ನೇ ಜರಿದೆ ಮನಸ್ಸಿನಾಳದ ಹೊರೆಯ ನಾ ಯಾರ ಬಳಿ ಹೇಳಲಿ ಗೆಳೆಯ ಛಿದ್ರವಾಗಿದೆ ನನ್ನೀ ಹೃದಯ ಬಂದು ಗಾಯವ ಕಟ್ಟಬಾರದೆ ಪ್ರಿಯ యేసయ్య ತಪ್ಪಿ ಹೋದ ಮಗನಿಗಿಂತ ಹೇಯವಾಗಿ ನಡೆದೆ ಮನ್ನಿಸು ನನ್ನನು ಓ ಪರಲೋಕದ ತಂದೆ ವಾಸಿ ಮಾಡು ಈ ಕೊಳೆತ ಅಪರಾಧದ ಗಾಯಗಳನ್ನೆಲ್ಲ ದುರ್ವಾಸನೆಗೆ ದೂರ ಒಡುತ್ತಿಹರು ಸ್ವಂತ ಜನಗಳೆಲ್ಲ ಮನಸ್ಸಿನಾಳದ ಹೊರೆಯ ನಾ ಯಾರ ಬಳಿ ಹೇಳಲಿ ಗೆಳೆಯ ಛಿದ್ರವಾಗಿದೆ ನನ್ನೀ ಹೃದಯ ಬಂದು ಗಾಯವ ಕಟ್ಟಬಾರದೆ ಪ್ರಿಯ యేసయ్య ಒಂದಂತೂ ಅರಿತೆ ನಿನ ಹೊರತು ಯಾರಿಲ್ಲ ನನಗೆ ಗೆಳೆಯನೆಂದು ಕರೆದರು ದೇವರೇ ನೀ ನನಗೆ ಅಲ್ಪ ಬುದ್ಧಿಯವ ನಾ ಹೇಗಿದ್ದರೂ ಕ್ಷಮಿಸು ನಾ ಕಾಣಲಾರದ ಸಾನ್ನಿಧ್ಯವ ನೀನೇ ನನಗೆ ದರ್ಶಿಸು ಕ್ಷಮಿಸು ತಂದೆಯೇ ಕ್ಷಮಿಸು ನನ್ನನು ಅಭ್ಯಾಸದ ಪಾಪಿ ನಾನು ಆದರೂ ನಿನ್ನನ್ನೇ ಪ್ರೀತಿಸುವೆ ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ ಬಿದ್ದು ಬಿದ್ದು ಏಳುವ ಮಗ ನಾನು ನಿನ್ನ ಕೈ ಹಿಡಿಯದೆ ನಿಲ್ಲಲಾರೆ
ನೀತಿಯ ದಾಹ ನನ್ನಲ್ಲಿ ಇಟ್ಟವನು ನೀನು, ನೀರಾಗಿ ಬಂದು ತಣಿಸಯ್ಯ. ಕ್ಷಮಿಸು ತಂದೆಯೇ, ಕ್ಷಮಿಸು ನನ್ನನು, ಅಭ್ಯಾಸದ ಪಾಪಿ ನಾನು. ಆದರೂ ನಿನ್ನನ್ನೇ ಪ್ರೀತಿಸುವೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ. ಎಷ್ಟು ಸಲ ಇನ್ನು ಮಾಡೆನು ಅಂದೇನೋ, ಅಷ್ಟೇ ಸಲ ಮತ್ತೆ ಬಿದ್ದೆನು. ನನ್ನ ಮಾತಿಗೆ ನಾನೇ ದ್ರೋಹ ಬಗೆದೆ, ನಿನ್ನ ಹೃದಯ ನೋಯಿಸಿದೆ. ಆದರೆ ತಂದೆ, ನಿನ್ನ ಪ್ರೀತಿ ಬದಲಾಗಿಲ್ಲ, ನಿನ್ನ ಕೃಪೆ ಕಡಿಮೆಯಾಗಿಲ್ಲ. ದುಂದುಗಾರ ಮಗನಂತೆ ಬಂದಿರುವೆ, ಯೋಗ್ಯನಲ್ಲ ಅಂತ ಗೊತ್ತು, ಆದರೂ ಬಂದೆ. ಕ್ಷಮಿಸು ತಂದೆಯೇ, ಕ್ಷಮಿಸು ನನ್ನನು, ಅಭ್ಯಾಸದ ಪಾಪಿ ನಾನು. ಆದರೂ ನಿನ್ನನ್ನೇ ಪ್ರೀತಿಸುವೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ. ನೀತಿವಂತನಾಗಬೇಕು ತಂದೆಯೇ, ನಡೆ ನುಡಿ ದೋಟ ಎಲ್ಲದರಲ್ಲೂ. ಕದ್ದು ನೋಡುವ ಕಣ್ಣು ಬೇಡ, ಸುಳ್ಳಾಡುವ ನಾಲಿಗೆ ಬೇಡ, ಕೋಪದ ಕೈ ಬೇಡ. ಸಾತ್ವಿಕನಾಗಿಸು ಯೇಸುವೆ, ನಿನ್ನಂತೆ ತಲೆಬಾಗುವವನಾಗಿಸು. ಹೊಡೆದರೆ ಇನ್ನೊಂದು ಕೆನ್ನೆ ಕೊಡುವ, ಶಪಿಸಿದರೆ ಆಶೀರ್ವದಿಸುವ ಮನಸ್ಸು ಕೊಡು. ಕ್ಷಮಿಸು ತಂದೆಯೇ, ಕ್ಷಮಿಸು ನನ್ನನು, ಅಭ್ಯಾಸದ ಪಾಪಿ ನಾನು. ಆದರೂ ನಿನ್ನನ್ನೇ ಪ್ರೀತಿಸುವೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ. ನನ್ನಿಂದ ಆಗದು ತಂದೆಯೇ, 100 ಯತ್ನ ಮಾಡಿದರೂ ಆಗದು. ಆದರೆ ನಿನ್ನ ರಕ್ತಕ್ಕೆ ಶಕ್ತಿ ಇದೆ, ಹಿಮದಂತೆ ಬಿಳುಪು ಮಾಡಲು. ನಿನ್ನ ಆತ್ಮನಿಗೆ ಬಲ ಇದೆ, ಕಲ್ಲಿನ ಹೃದಯವನ್ನು ಮಾಂಸ ಮಾಡಲು. ಇಂದು ನನ್ನನ್ನು ತೊಳೆಯಯ್ಯ, ಹೊಸ ಸೃಷ್ಟಿಯಾಗಿ ಮಾಡಯ್ಯ. ಕ್ಷಮಿಸು ತಂದೆಯೇ, ಕ್ಷಮಿಸು ನನ್ನನು, ನಿನ್ನ ಮಗನೆಂದು ಕರೆದೆಯಲ್ಲ. ನೀತಿಯ ವಸ್ತ್ರ ತೊಡಿಸಯ್ಯ, ಸಾತ್ವಿಕತೆಯ ಹೂವು ಮುಡಿಸಯ್ಯ. ಬೆಳಗಿನ ಜಾವದ ಇಬ್ಬನಿಯಂತೆ ನಿನ್ನ ಕೃಪೆ ನನ್ನ ಮೇಲೆ ಇಳಿಯಲಿ. ನಿನ್ನವನಾಗಿ ಬದುಕುವೆನು. ಮನಸ್ಸಿನಾಳದ ಹೊರೆಯ ನಾ ಯಾರ ಬಳಿ ಹೇಳಲಿ ಗೆಳೆಯ. ಛಿದ್ರವಾಗಿದೆ ನನ್ನೀ ಹೃದಯ,
ಬಂದು ಗಾಯವ ಕಟ್ಟಬಾರದೆ ಪ್ರಿಯ యేసయ్య. ತಪ್ಪು ನನ್ನದೇ ಎಂದು ನನ್ನ ಶಪಿಸಿಕೊಳ್ಳಲೆ, ಜೊತೆಗಿದ್ದೆಯಲ್ಲ ನನಗೆ ಅರುಹಬಾರದೆ ಎಂದು ನಿನ್ನ ದೂರಲೆ. ಅಂತೂ ಹೊರಲಾರದೆ ಹೊತ್ತಿರುವೆ ಈ ಭಾರವ, ಇಳಿಸಲು ನೀನೇ ಕರುಣಿಸು ಆತ್ಮನ ವರವ. ಮನಸ್ಸಿನಾಳದ ಹೊರೆಯ ನಾ ಯಾರ ಬಳಿ ಹೇಳಲಿ ಗೆಳೆಯ, ಛಿದ್ರವಾಗಿದೆ ನನ್ನೀ ಹೃದಯ, ಬಂದು ಗಾಯವ ಕಟ್ಟಬಾರದೆ ಪ್ರಿಯ యేసయ్య. ಅಲ್ಪನಾದ ನನ್ನ ಗೆಳೆಯನೆಂದು ಕರೆದೆ, ಮನುಜ ದೇವ ಸಂಬಂಧಕ್ಕೆ ಹೊಸ ಮುನ್ನುಡಿಯ ಬರೆದೆ. ನಾನಾದರೂ ನಿನ್ನ ತೊರೆದೆ, ನೀ ಹೇಳಿದರೂ ಕೇಳದೆ ನಿನ್ನನ್ನೇ ಜರಿದೆ. ಮನಸ್ಸಿನಾಳದ ಹೊರೆಯ ನಾ ಯಾರ ಬಳಿ ಹೇಳಲಿ ಗೆಳೆಯ, ಛಿದ್ರವಾಗಿದೆ ನನ್ನೀ ಹೃದಯ, ಬಂದು ಗಾಯವ ಕಟ್ಟಬಾರದೆ ಪ್ರಿಯ యేసయ్య. ತಪ್ಪಿ ಹೋದ ಮಗನಿಗಿಂತ ಹೇಯವಾಗಿ ನಡೆದೆ, ಮನ್ನಿಸು ನನ್ನನು ಓ ಪರಲೋಕದ ತಂದೆ. ವಾಸಿ ಮಾಡು ಈ ಕೊಳೆತ ಅಪರಾಧದ ಗಾಯಗಳನ್ನೆಲ್ಲ, ದುರ್ವಾಸನೆಗೆ ದೂರ ಒಡುತ್ತಿಹರು ಸ್ವಂತ ಜನಗಳೆಲ್ಲ. ಮನಸ್ಸಿನಾಳದ ಹೊರೆಯ ನಾ ಯಾರ ಬಳಿ ಹೇಳಲಿ ಗೆಳೆಯ, ಛಿದ್ರವಾಗಿದೆ ನನ್ನೀ ಹೃದಯ, ಬಂದು ಗಾಯವ ಕಟ್ಟಬಾರದೆ ಪ್ರಿಯ యేసయ్య. ಒಂದಂತೂ ಅರಿತೆ, ನಿನ ಹೊರತು ಯಾರಿಲ್ಲ ನನಗೆ, ಗೆಳೆಯನೆಂದು ಕರೆದರು ದೇವರೇ ನೀ ನನಗೆ. ಅಲ್ಪ ಬುದ್ಧಿಯವ ನಾ ಹೇಗಿದ್ದರೂ ಕ್ಷಮಿಸು, ನಾ ಕಾಣಲಾರದ ಸಾನ್ನಿಧ್ಯವ ನೀನೇ ನನಗೆ ದರ್ಶಿಸು.